हाई गैस नमस्ते वेलकम टू मई चैनल टेक ब्रो कन्नड नानु निम्मा संदीप शेट्टी टेक न्यूज एपिसोड 7 एल्लरिगू कूड स्वागत इवत्तिन टेक न्यूज स्टार्ट मोदिंत मुंचे इदुवरेगू नीवेनादरू नम्म चानल गे सब्सक्राइब माड्कोंडिल्ल अंद्रे केळगडे सब्सक्राइब बटन इरुत्ते सब्सक्राइब माड्कोळ्ळि ई वीडियो निमगे इष्ट आयितु अंद्रे लाइक माडोदन्न मात्र मरिबेडि फर्स्ट डील आफ् दि डे नोडोणंते डील आफ् दि डे मात्र तुंबाने चेन्नागिदे अदरल्ली मोदलनेदु नोड्कोंड्रे ट्रावल ब्याग 1000 रूपायिगे सिग्ता इदे मैकबुक एयर M1 65000 के सिग्ता इदे लोयेस्ट प्राइस अंतने हेळबहुदु निन्न शूस नोड्कोंड्रे शूस निमगे 1000 रूपायिगे सिग्ता इदे बोट वेव स्मार्ट वाच 3000 के सिग्ता इदे ई ओंदु वाच नोडोदक्के निमगे सेम टू सेम अपल वाच अल्ट्रा तरने इरुत्ते डिजाइन अंतू सेम टू सेम अंतने हेळबहुदु निमगे क्वालिटीनू कूड तुंबाने चेन्नागिरुत्ते इन्न नेक्स्ट नोडिकोंड्रे वायर प्रोटेक्टर निमगे 50 रूपायिगे सिग्ता इदे पैक आफ् 3 सिगुत्ते मूरक्कू सेरि निमगे 50 रूपायिगे सिग्ता इदे ई रीतियागि तुंबा डील्स इदे अंतने हेळबहुदु ई ओंदु डील्स न नीवु एक्सेस माडबेकु अंद्रे नम्म टेलिग्राम चानल न फालो माडि डिस्क्रिप्शन अल्लि नानु निमगे लिंक कोट्टिर्तीनि अल्लिंद फालो आगि रीजन एनु अंद्रे इवाग निमगे सेल कूड नडेयुत्ते तुम्बा प्रोडक्ट्स नमगे तुम्बा तुम्बा कमी प्राइस गे सिग्ता इदे निमगे दुड्डु उळियुत्ते अदक्कोस्कर हेळ्ता इदीनि इन्न नीवेनादरू जॉइन आगिल्ल अंद्रे आदष्टु बेग जॉइन आगि इवत्तिन टेक न्यूस आद्रे स्टार्ट माडोणंते इवत्तिन टेक न्यूस नोडिकोंड्रे मोदले न्यूस बंद्बिट्टु नमगे हॉनर इंद हॉनर मैजिक 6 ई ओंदु मोबाइल न यावाग लॉन्च माड्तारे अंत गोत्तिल्ल इवाग ई मोबाइल गे संबंधपट्ट ओंदु पोस्टर न रिलीज माडिद्दारे ई ओंदु मोबाइल अल्लि स्नैपड्रैगन 8 जेन 3 ई ओंदु प्रोसेसर न यूस माड्तिद्दारे कंप्लीटली फ्लैगशिप प्रोसेसर अंतने हेळबहुदु ई मोबाइल अल्लि स्पेशल एनु गोत्ता निम्म कण्णिंद मोबाइल न कंट्रोल माडबहुदु आ ओंदु टेक्नोलॉजी ना तर्ता इदारे इदु याव रीति वर्क आगुत्ते अंत हेळिबिट्टु कंप्लीट इन्फॉर्मेशन वरक बंदिल्ल ओंदे ओंदु पोस्टर लीक आगिदे ननगे अनिस्तंगे ओंद सल नावेनादरू कण् ब्लिंक माडोद्वि अंद्रे आप ओपन आगोदु एरडु सल ब्लिंक माडिद्रे आप क्लोज आगोदु सो ई रीतियागि एनो ओंदु मेकानिज़म इट्टिर्तारे आदरे ओंद स्वल्प डिफरेंट आगिदे अंतने हेळबहुदु सो नोडोणंते ई ओंदु मोबाइल न यावाग लॉन्च माड्तारे अंत नेक्स्ट न्यूस नोडिकोंड्रे नमगे Apple इंद Apple कंपनी मैकबुक्स एल्लरिगू कूड गोत्तिरोदे पाप तुंबा जनक्के आसे इरुत्ते मैकबुक पर्चेस माडबेकु अंत हेळि आदरे आ प्राइस नोडिद्रे नावे शॉक आगबेकु 80000 90000 वर्गू इरुत्ते सेल टाइम ಅಲ್ಲ ಆದ್ರೆ ನಿಮಗೆ 65000 70000 ಈ ಒಂದು ರೇಂಜ್ ಅಲ್ಲಿ ಸಿಗುತ್ತೆ ನಾರ್ಮಲ್ ಟೈಮ್ ಅಲ್ಲಿ ಪರ್ಚೇಸ್ ಮಾಡಬೇಕು ಅಂದ್ರೆ ತುಂಬಾ ಕಾಸ್ಟ್ಲಿ ಅಂತಾನೆ ಹೇಳಬಹುದು ಇವಾಗ ಬರ್ತಾ ಇರೋ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ Apple ಕಂಪನಿಯವರು ಲೋ ಕಾಸ್ಟ್ ಮ್ಯಾಕ್ಬುಕ್ಸ್ ಮೇಲೆ ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು ಗೊತ್ತಾಗ್ತಿದೆ ಈ ಒಂದು ಮ್ಯಾಕ್ಬುಕ್ಸ್ ನಿಮಗೆ ತುಂಬಾ ಕಮ್ಮಿ ಪ್ರೈಸ್ ಗೆ ಸಿಗುತ್ತೆ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ ಸ್ಟಾರ್ಟಿಂಗ್ ಪ್ರೈಸ್ 70000 ಇರುತ್ತೆ ಅಂತ ಹೇಳಿಬಿಟ್ಟು ಗೊತ್ತಾಗ್ತಿದೆ 70000 ಕೊಟ್ಟರೂ ಕೂಡ ಒಂದು ಸ್ವಲ್ಪ ನಮಗೆ ವರ್ತ್ ಇರುತ್ತೆ ಯಾಕೆಂದ್ರೆ ಎಲ್ಲರೂ ಕೂಡ 80000 90000 ಕೊಟ್ಟೆ ತಗೊಳ್ಳೋದಿಕ್ಕೆ ಆಗೋದಿಲ್ಲಲ್ಲ ಒಂದು ಸ್ವಲ್ಪ ಜನ 70000ದಲ್ಲೂ ಕೂಡ ತಗೊಳ್ಳೋರು ಇರ್ತಾರೆ ಅಂತವರಿಗೆ ಇದು ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಾನೆ ಹೇಳಬಹುದು ಈ ಒಂದು ಲ್ಯಾಪ್ಟಾಪ್ ನ ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಗೊತ್ತಿಲ್ಲ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ Apple ಕಂಪನಿಯವರು ಈ ಒಂದು ಮ್ಯಾಕ್ಬುಕ್ ಮೇಲೆ ವರ್ಕ್ ಮಾಡ್ತಿದ್ದಾರೆ ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ Ola ಇಂದ Ola ನ್ಯೂಸ್ ಹೇಳಿ ತುಂಬಾ ದಿನಗಳಾಗೋಯ್ತು ಇವಾಗ ಒಂದು ಹೊಸ ನ್ಯೂಸ್ ಬರಕ್ಕೆ ಬಂದಿದೆ EV ಸ್ಕೂಟರ್ ಬೆಂಕಿ ಹಚ್ಚಿಕೊಂಡಿದೆ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ ರೀಸನ್ ಗೊತ್ತಿಲ್ಲ ಸಡನ್ ಆಗಿ ಈ ಒಂದು ಇನ್ಸಿಡೆಂಟ್ ನಡೆದಿದೆ ಈ ಒಂದು ಇನ್ಸಿಡೆಂಟ್ ಪುಣೆಯಲ್ಲಿ ನಡೆದಿದೆ ಇವಾಗ Ola ಕಂಪನಿಯವರು ಕೂಡ ರಿಯಾಕ್ಟ್ ಆಗಿದ್ದಾರೆ Ola ಕಂಪನಿಯವರು ಏನು ಹೇಳ್ತಿದ್ದಾರೆ ಅಂದ್ರೆ ನಾವು ಇನ್ವೆಸ್ಟಿಗೇಷನ್ ಮಾಡಿದೀವಿ ಈ ಒಂದು ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗಿರೋದು ಏನು ಅಂದ್ರೆ ರೀಸೆಂಟ್ ಆಗಿ ಈ ಒಂದು Ola ಸ್ಕೂಟರ್ ನ ಸರ್ವಿಸ್ ಗೆ ಬಿಟ್ಟಿದ್ದಾರೆ ಅದು ಕೂಡ ಇವರು ಶೋರೂಮ್ ಅಲ್ಲಿ ಬಿಟ್ಟಿಲ್ಲ ಹೊರಗಡೆ ಥರ್ಡ್ ಪಾರ್ಟಿ ಅವರ ಹತ್ರ ಸರ್ವಿಸ್ ಮಾಡ್ಸಿದ್ದಾರೆ ಆವಾಗ ಏನಾಗಿದೆ ಅಂದ್ರೆ ಒಂದು ಪಾರ್ಟ್ ಹೋಗಿದೆ ಆ ಒಂದು ಒರಿಜಿನಲ್ ಪಾರ್ಟ್ ನ ಇವರು ಯೂಸ್ ಮಾಡಿಲ್ಲ ಡೂಪ್ಲಿಕೇಟ್ ಪಾರ್ಟ್ ನ ಯೂಸ್ ಮಾಡಿದ್ದಾರೆ ಇದರಿಂದ ಶಾರ್ಟ್ ಸರ್ಕ್ಯೂಟ್ ಆಗಿ ಈ ಒಂದು ಇನ್ಸಿಡೆಂಟ್ ನಡೆದಿದೆ ಅಂತ ಹೇಳಿಬಿಟ್ಟು ಹೇಳ್ತಿದ್ದಾರೆ Ola ಕಂಪನಿಯವರು ಏನು ರಿಕ್ವೆಸ್ಟ್ ಮಾಡ್ಕೊಂತಿದ್ದಾರೆ ಅಂದ್ರೆ ನೀವು Ola ಸ್ಕೂಟರ್ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಯಾವುದಾದ್ರೂ ಒಂದು ಪಾರ್ಟ್ ಡ್ಯಾಮೇಜ್ ಆಯಿತು ಅಂದ್ರೆ ಡೂಪ್ಲಿಕೇಟ್ ಪಾರ್ಟ್ಸ್ ನ ಯೂಸ್ ಮಾಡಬೇಡಿ ಆದಷ್ಟು ಒರಿಜಿನಲ್ ಪಾರ್ಟ್ಸ್ ನ ಯೂಸ್ ಮಾಡಿ ಅಂತ ಹೇಳಿಬಿಟ್ಟು ಹೇಳ್ತಿದ್ದಾರೆ ಒಂದು ಸ್ವಲ್ಪ ಹುಷಾರಾಗಿ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಡೆಲ್ಲಿಯಿಂದ ಡೆಲ್ಲಿಯಲ್ಲಿ ಒಂದು ಸ್ಕ್ಯಾಮ್ ನಡೆದಿದೆ ಈ ಒಂದು ಸ್ಕ್ಯಾಮ್ ಯಾವ ರೀತಿ ನಡೆದಿದೆ ಅಂತ ಹೇಳಿಬಿಟ್ಟು ನೀವು ಕೇಳಿದಿರಾ ಅಂದ್ರೆ 100% ಶಾಕ್ ಆಗ್ತಿರಾ ಅಂತಾನೆ ಹೇಳಬಹುದು ತುಂಬಾ ಡಿಫರೆಂಟ್ ಆಗಿ ಸ್ಕ್ಯಾಮ್ ನಡೆದಿದೆ ಈ ಒಂದು ಸ್ಕ್ಯಾಮ್ ಇಂದ ಅತ್ತತ್ರ 50 ಲಕ್ಷ ಲಾಸ್ ಆಗಿದೆ ಈ ಒಂದು ಸ್ಕ್ಯಾಮ್ ಯಾವ ರೀತಿ ಸ್ಟಾರ್ಟ್ ಆಗಿದೆ ಅಂದ್ರೆ ಅದು ಕೂಡ ಒಬ್ಬ ಅಡ್ವೊಕೇಟ್ ಆಗಿದೆ ಒಬ್ಬ ಲಾಯರ್ ಗೆ ಈ ಒಂದು ಸ್ಕ್ಯಾಮ್ ನಡೆದಿದೆ ವಯಸ್ಸು ಬಂದ್ಬಿಟ್ಟು 35 ವರ್ಷ ಇವರಿಗೆ ಬಂದ್ಬಿಟ್ಟು ಸಡನ್ ಆಗಿ 3 ಮಿಸ್ಡ್ ಕಾಲ್ಸ್ ಬಂದಿದೆ ಆ 3 ಮಿಸ್ಡ್ ಕಾಲ್ಸ್ ಕೂಡ ಡಿಫರೆಂಟ್ ನಂಬರ್ಸ್ ಇಂದ ಬಂದಿದೆ ಆ ಮಿಸ್ಡ್ ಕಾಲ್ಸ್ ಬಂದು 5 ನಿಮಿಷದಲ್ಲೇ 50 ಲಕ್ಷ ದುಡ್ಡು ಅವರ ಅಕೌಂಟ್ ಇಂದ ಕಟ್ ಆಗಿದೆ ಯಾವ ರೀತಿ ಡೆಬಿಟ್ ಆಗಿದೆ ಅಂತ ಹೇಳಿಬಿಟ್ಟು ಗೊತ್ತಿಲ್ಲ 50 ಲಕ್ಷ ಕಟ್ ಆಗಿದೆ ಅವರು ಹೋಗ್ಬಿಟ್ಟು ಇವಾಗ ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ ಕಂಪ್ಲೇಂಟ್ ರೈಸ್ ಮಾಡಿದ್ದಾರೆ ಅವರು ಕೂಡ ಇವಾಗ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ ಆದಷ್ಟು ಒಂದು ಸ್ವಲ್ಪ ಹುಷಾರಾಗಿರಿ ಪೊಲೀಸ್ ಅವರಿಗೂ ಕೂಡ ಗೊತ್ತಿಲ್ಲ ಯಾವ ರೀತಿ ಈ ಒಂದು ಸ್ಕ್ಯಾಮ್ ನಡೆದಿದೆ ಅಂತ ಹೇಳಿಬಿಟ್ಟು ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ ಜಸ್ಟ್ ಮಿಸ್ಡ್ ಕಾಲ್ ಬಂದಿದ್ದಕ್ಕೆ 50 ಲಕ್ಷ ಕಟ್ ಆಗಿದೆ ಇದಂತರ ಟೆಕ್ನಾಲಜಿನೋ ನನಗಂತೂ ಗೊತ್ತಿಲ್ಲ ಇವತ್ತಿನವರೆಗೂ ನಾವು ತುಂಬಾ ತರ ಸ್ಕ್ಯಾಮ್ ಬಗ್ಗೆ ಮಾತಾಡಿದೀವಿ ಆದರೆ ಈ ಸ್ಕ್ಯಾಮ್ ಒಂದು ಸ್ವಲ್ಪ ಅಡ್ವಾನ್ಸ್ ಆಗಿದೆ ಅಂತಾನೆ ಹೇಳಬಹುದು ಜಸ್ಟ್ ಒಂದು ಮಿಸ್ಡ್ ಕಾಲ್ ಇಂದನೇ 50 ಲಕ್ಷ ಕಟ್ ಆಗಿದೆ ಆದಷ್ಟು ಒಂದು ಸ್ವಲ್ಪ ಹುಷಾರಾಗಿರಿ ಯಾರಾದರೂ ಫೋನ್ ಮಾಡಿ ನಿಮ್ಮ ಪಿನ್ ಆಗಿರಬಹುದು UPI ಪಿನ್ ಸೋ ಈ ರೀತಿಯಾಗಿ ಏನಾದರೂ ಕೇಳಿದ್ರು ಅಂದ್ರೆ ಏನು ಕೂಡ ನೀವು ಶೇರ್ ಮಾಡ್ಕೊಳ್ಳೋದಿಕ್ಕಾದ್ರೆ ಹೋಗಬಿಡಿ ತುಂಬಾ ಜನ ಶೇರ್ ಮಾಡ್ಕೊಬಿಡ್ತಾರೆ CVV ನಂಬರ್ ಹಾಗೆ ಬಂದ್ಬಿಟ್ಟು ಪಾಸ್ವರ್ಡ್ ಇದೆಲ್ಲನೂ ಕೂಡ ಹೇಳ್ತೀರಾ ಆ ರೀತಿಯಾಗಿ ಯಾವತ್ತೂ ಕೂಡ ಮಾಡೋದಿಕ್ಕಾದ್ರೆ ಹೋಗಬಿಡಿ ಇವಾಗ ಟೆಕ್ನಾಲಜಿ ಎಷ್ಟು ಅಡ್ವಾನ್ಸ್ ಆಗಿದೆ ನೋಡಿ ಜಸ್ಟ್ ನಿಮ್ಮ ಮೊಬೈಲ್ ಗೆ ಒಂದು ಮಿಸ್ಡ್ ಕಾಲ್ ಬಂತು ಅಂದ್ರೆ ನಿಮ್ಮ ಅಕೌಂಟ್ ಇಂದ ಕಂಪ್ಲೀಟ್ ದುಡ್ಡು ಕಟ್ ಆಗುತ್ತೆ ಆದಷ್ಟು ಒಂದು ಸ್ವಲ್ಪ ಹುಷಾರಾಗಿರಿ ನಿಮ್ಮ ಹುಷಾರಲ್ಲಿ ನೀವು ಇದ್ದೀರಾ ಅಂದ್ರೆ ಏನು ಕೂಡ ಆಗೋದಿಲ್ಲ ನ್ಯೂಸ್ ನೋಡ್ಕೊಂಡ್ರೆ ನಮಗೆ Apple ಇಂದ Apple
ಕಂಪನಿ ಅವರು ಇವತ್ತು ಆಫೀಷಿಯಲ್ ಆಗಿ ನೆಕ್ಸ್ಟ್ ಜನರೇಷನ್ ಮ್ಯಾಕ್ಬುಕ್ಸ್ ಆಗಿ ಬಂದ್ಬಿಟ್ಟು ಐಮ್ಯಾಕ್ಸ್ ನ ಲಾಂಚ್ ಮಾಡ್ತಿದ್ದಾರೆ. ಈ ಒಂದು ನ್ಯೂಸ್ ನ ನಾವು ನಾಳೆ ಕವರ್ ಮಾಡೋಣಂತೆ. ಆದ್ರೆ ಈ ಇವೆಂಟ್ ಗೆ ಸಂಬಂಧಪಟ್ಟ ಒಂದು ಇಂಟ್ರೆಸ್ಟಿಂಗ್ ನ್ಯೂಸ್ ಹೊರಗೆ ಬಂದಿದೆ. ಇವಾಗ ಇವೆಂಟ್ ಸ್ಟಾರ್ಟ್ ಆಗುತ್ತಲ್ಲ, ಇವೆಂಟ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಇವಾಗ ನಮಗೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಇರ್ತಾರಲ್ಲ ಅವ್ರಿಗೆ ಬಂದ್ಬಿಟ್ಟು ಒಂದು ಸ್ಪೆಷಲ್ ಬಾಕ್ಸ್ ನ ಕಳಿಸಿದ್ದಾರೆ, ಗಿಫ್ಟ್ ಕಳಿಸಿದ್ದಾರೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದೀರಲ್ಲ, ಈ ಒಂದು ಬಾಕ್ಸ್ ಈ ರೀತಿ ಇರುತ್ತೆ. ಈ ಬಾಕ್ಸ್ ಒಳಗಡೆ ಏನೇನೆಲ್ಲ ಗಿಫ್ಟ್ ಕೊಟ್ಟಿದ್ದಾರೆ ಗೊತ್ತಾ? ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದೀರಲ್ಲ, ಆಪಲ್ ಏರ್ಪೋರ್ಟ್ಸ್ ಮ್ಯಾಕ್ಸ್ ಇದನ್ನ ಕಂಪ್ಲೀಟ್ ಆಗಿ ಫ್ರೀ ಕೊಟ್ಟಿದ್ದಾರೆ. ಹಾಗೆ ಬಂದ್ಬಿಟ್ಟು ಒಂದು ಸ್ವಲ್ಪ ಸ್ನಾಕ್ಸ್ ನ ಕೊಟ್ಟಿದ್ದಾರೆ, ಆಪಲ್ ಹ್ಯಾಟ್ ನು ಕೂಡ ಕೊಟ್ಟಿದ್ದಾರೆ. ಈ ರೀತಿಯಾಗಿ ತುಂಬಾ ಗಿಫ್ಟ್ಸ್ ನ ಫ್ರೀ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ನನಗಂತೂ ಶಾಕ್ ಆಯ್ತು. ಆಪಲ್ ಏರ್ಪೋರ್ಟ್ಸ್ ಮ್ಯಾಕ್ಸ್ ಏನಿದೆಲ್ಲ ನಾರ್ಮಲ್ ಆಗಿ ಪರ್ಚೇಸ್ ಮಾಡಬೇಕು ಅಂದ್ರೆ 50,000 ದಿಂದ 70,000 ವರೆಗೂ ಇರುತ್ತೆ. ಇವ್ರು ನೋಡ್ಕೊಂಡ್ರೆ ಅದನ್ನ ಕಂಪ್ಲೀಟ್ ಆಗಿ ಫ್ರೀ ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲಾ ಕ್ರಿಯೇಟರ್ಸ್ ಗೂ ಕೂಡ ಕಳಿಸಿಲ್ಲ, ನಮಗೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಇರ್ತಾರಲ್ಲ ಅವರಿಗೆ ಈ ಒಂದು ಗಿಫ್ಟ್ ನ ಕಳಿಸಿದ್ದಾರೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಮಹಾರಾಷ್ಟ್ರದಿಂದ. ಮಹಾರಾಷ್ಟ್ರದಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ಈ ಒಂದು ಇನ್ಸಿಡೆಂಟ್ ನ ನೀವೇನಾದ್ರೂ ಕೇಳಿದಿರಾ ಅಂದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ ಅಂತಾನೆ ಹೇಳ್ಬೋದು. ಯಾವ್ದಪ್ಪ ಅದು ಇನ್ಸಿಡೆಂಟ್ ಅಂದ್ರೆ, ಮಗ ಅವ್ರ ತಾಯಿನ ಸಾಯಿಸ್ಬಿಟ್ಟು ಸುಟ್ಟಿದ್ದಾನೆ. ರೀಸನ್ ಏನಿರುತ್ತೆ ಅನ್ಕೊಂತಾ ಇದ್ದೀರಾ? ಅವ್ರ ತಾಯಿ ಲೇಟ್ ಆಗಿ ಊಟ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸಾಯಿಸಿದ್ದಾನೆ. ನಾರ್ಮಲ್ ಗೆ ಕಂಪೇರ್ ಮಾಡಿದ್ರೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಲೇಟ್ ಆಗಿ ಅವರು ಅಡುಗೆ ಮಾಡಿದ್ದಾರೆ, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಗಿ ಇವನಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಕೋಪ ಬಂದ್ಬಿಟ್ಟು ಅವ್ರ ತಾಯಿನ ಸಾಯಿಸ್ಬಿಟ್ಟಿದ್ದಾನೆ. ಸಾಯಿಸಿದ್ದಾದ್ಮೇಲೆ ಸುಟ್ಟಿದ್ದಾನೆ, ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಒಂದ್ 2-3 ದಿನ ಆಗಿದ್ದಾದ್ಮೇಲೆ ಗೊತ್ತಾಗಿದೆ. ಇವಾಗ ಹುಡುಗನ್ನ ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ಅವ್ರ ಮೆಂಟಾಲಿಟಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ. ಅಂದ್ರೆ ಅವರು ಯೋಚನೆ ಮಾಡೋ ಶಕ್ತಿನೂ ಕೂಡ ಅವರಿಗೆ ಇರೋದಿಲ್ಲ. ಏನೋ ಒಂದ್ ಸ್ವಲ್ಪ ಊಟ ಲೇಟ್ ಆಯ್ತು ಅಂದಿದ್ದಕ್ಕೆ ಅವ್ರ ತಾಯಿನೇ ಸಾಯಿಸಿದ್ದಾನೆ. ಈ ಒಂದು ಇನ್ಸಿಡೆಂಟ್ ಕೇಳಿದ್ದಾದ್ಮೇಲೆ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಫಸ್ಟ್ ಗೆಲ್ಲ ನೋಡ್ಕೊಂಡ್ರೆ ಪಬ್ಜಿ ಇತ್ತಲ್ಲ, ಮೊಬೈಲ್ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ತಾಯಿನ ಸಾಯಿಸ್ತಾ ಇದ್ರು. ನಾವು ತುಂಬಾ ಸಲ ಟೆಕ್ ನ್ಯೂಸ್ ಅಲ್ಲೂ ಕೂಡ ಮಾತಾಡಿದೀವಿ. ಇವಾಗ ನೋಡ್ಕೊಂಡ್ರೆ ಊಟ ಒಂದ್ ಸ್ವಲ್ಪ ಲೇಟ್ ಆಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ತಾಯಿನ ಸಾಯಿಸಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ನೋಕಿಯಾ ಇಂದ ನೋಕಿಯಾ 105 ಕ್ಲಾಸಿಕ್ ಈ ಒಂದು ಮೊಬೈಲ್ ನ ಲಾಂಚ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಕೀಪ್ಯಾಡ್ ಮೊಬೈಲ್ ಅಂತಾನೆ ಹೇಳ್ಬೋದು. ಇನ್ನ ಪ್ರೈಸ್ ನೋಡ್ಕೊಂಡ್ರೆ 1,000 ರೂಪಾಯಿ ಇಟ್ಟಿದ್ದಾರೆ. ಈ ಒಂದು ಮೊಬೈಲ್ ಅಲ್ಲಿ ಸ್ಪೆಷಲ್ ಏನ್ ಗೊತ್ತಾ? ಈ ಮೊಬೈಲ್ ಅಲ್ಲಿ ಬಿಲ್ಟ್ ಇನ್ UPI ಸಿಸ್ಟಮ್ ಇರುತ್ತೆ. ಅಂದ್ರೆ ನೀವು UPI ಪೇಮೆಂಟ್ಸ್ ಕೂಡ ಮಾಡಬಹುದು. ಇದೊಂದು ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಇವಾಗ ನೋಕಿಯಾ ಮೊಬೈಲ್ ಅಲ್ಲಿ ಅದರಲ್ಲೂ ಕೂಡ ನಮಗೆ ಫೀಚರ್ ಮೊಬೈಲ್ಸ್ ಇರುತ್ತಲ್ಲ, ಆ ಮೊಬೈಲ್ ಅಲ್ಲೂ ಕೂಡ UPI ಸಿಸ್ಟಮ್ ನ ಆಡ್ ಮಾಡಿದ್ದಾರೆ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಓಪೋ ಇಂದ. ಓಪೋ ಕಂಪನಿಯವರು ನಮ್ಮ ಇಂಡಿಯಾದಲ್ಲಿ OPPO A79 ಈ ಒಂದು ಮೊಬೈಲ್ ನ ಲಾಂಚ್ ಮಾಡಿದ್ದಾರೆ. ಈ ಮೊಬೈಲ್ ಸ್ಪೆಸಿಫಿಕೇಶನ್ಸ್ ನೋಡ್ಕೊಂಡ್ರೆ ಡಿಸ್ಪ್ಲೇ ಸೈಜ್ ಬಂದ್ಬಿಟ್ಟು 6.72 inches ಫುಲ್ HD ಪ್ಲಸ್ ಡಿಸ್ಪ್ಲೇ ಇಂದ ಬರುತ್ತೆ. ಮೀಡಿಯಾಟೆಕ್ ಡೆಮೆನ್ಸಿಟಿ 6020 ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡಿದ್ದಾರೆ. ಮೇನ್ ಕ್ಯಾಮ್ರಾ 50 MP ಇರುತ್ತೆ, ಫ್ರಂಟ್ ಕ್ಯಾಮ್ರಾ 8 MP ಇರುತ್ತೆ, ಆಂಡ್ರಾಯ್ಡ್ 13 ಇಂದ ಬರುತ್ತೆ, 5000 mAh ಬ್ಯಾಟ್ರಿ ಇರುತ್ತೆ, 33W ಫಾಸ್ಟ್ ಚಾರ್ಜಿಂಗ್ ಗೆ ಸಪೋರ್ಟ್ ಮಾಡುತ್ತೆ. ಇನ್ನ ಈ ಮೊಬೈಲ್ ಪ್ರೈಸ್ ನೋಡ್ಕೊಂಡ್ರೆ 20,000 ಇಟ್ಟಿದ್ದಾರೆ. 20,000 ಜಾಸ್ತಿ ಆಯ್ತು ಅಂತಾನೆ ಹೇಳ್ಬೋದು. ಇನ್ನೊಂದ್ 2-3,000 ಹಾಕೊಂಡಿದ್ದೀರಾ ಅಂದ್ರೆ ಈ ಮೊಬೈಲ್ ಕಿಂತ ಬೆಟರ್ ಮೊಬೈಲ್ ನಿಮಗೆ ಸಿಗುತ್ತೆ. ಇನ್ನ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಓಪೋ ಕಂಪನಿಯವರು ವಿವೋ ಕಂಪನಿಯವರು ಯಾವ್ದಾದ್ರು ಒಂದು ಮೊಬೈಲ್ ನ ಲಾಂಚ್ ಮಾಡಿದ್ದಾರೆ ಅಂದ್ರೆ ಆ ಸ್ಪೆಸಿಫಿಕೇಶನ್ಸ್ಗೂ ಆ ಪ್ರೈಸ್ಗೂ ಸಂಬಂಧನೇ ಇರೋದಿಲ್ಲ. ಅಷ್ಟು ಮಟ್ಟಿಗೆ ನಮಗೆ ಪ್ರೈಸಸ್ ಅನ್ನೋದು ಜಾಸ್ತಿ ಇರುತ್ತೆ. ಆದ್ರೂ ಕೂಡ ಈ ಪ್ರೈಸ್ಗೆ ಓಕೆ, ತುಂಬಾ ಜಾಸ್ತಿ ಆಯ್ತು ಅಂತ ಹೇಳ್ತಾ ಇಲ್ಲ. ಆದ್ರೆ ಇನ್ನ ಒಂದ್ ಸ್ವಲ್ಪ ಕಮ್ಮಿ ಮಾಡಬಹುದಿತ್ತು. ಅತ್ತ 20,000 ಈ ಒಂದು ಮೊಬೈಲ್ ನ ಲಾಂಚ್ ಮಾಡಿದ್ದಾರೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಪಲ್ ಇಂದ. ಆಪಲ್ ಕಂಪನಿಯವರು ರೀಸೆಂಟ್ ಆಗಿ iOS 17.1 ಈ ಒಂದು ಅಪ್ಡೇಟ್ ನ ರಿಲೀಸ್ ಮಾಡಿದ್ರು. ಇವಾಗ ಇನ್ನ ಒಂದು ಅಪ್ಡೇಟ್ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ, iOS 17.2. ಈ ಒಂದು ಅಪ್ಡೇಟ್ ಇವಾಗ ಬೀಟಾದಲ್ಲಿ ಟೆಸ್ಟ್ ಮಾಡ್ತಿದ್ದಾರೆ. ಈ ಬೀಟಾದಲ್ಲಿ ಗೊತ್ತಾಗಿರೋದು ಏನು ಅಂದ್ರೆ, ಆಪಲ್ ಕಂಪನಿಯವರು ದೊಡ್ಡದಾಗಿನ ಪ್ಲಾನ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ಮೇಲಿಂದ ಈ ಒಂದು ಅಪ್ಡೇಟ್ ನೀವು ಮಾಡ್ಕೊಂಡಿದ್ದಾದ್ಮೇಲೆ ನೀವು ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂದ್ರೂ ಕೂಡ ಆಪಲ್ ಕಂಪನಿಯವರೇ ಆಟೋಮೆಟಿಕ್ ಆಗಿ ಅಪ್ಡೇಟ್ಸ್ ನ ಮಾಡ್ತಾರೆ. ನೀವು ಅಪ್ಡೇಟ್ ಮಾಡ್ಕೋಬೇಕು ಅಂತ ನಿಮಗೆ ಇಷ್ಟ ಇರೋದಿಲ್ಲ, ಆದ್ರೂ ಕೂಡ ಆಪಲ್ ಕಂಪನಿಯವರೇ ಮಾಡ್ತಾರೆ. ಅಂದ್ರೆ ಕಂಪ್ಲೀಟ್ ಆಗಿ ರಿಮೋಟ್ಲಿ ಆಕ್ಸೆಸ್ ತಗೊಂತಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ನನ್ನ ಪ್ರಕಾರ ಇದು ತುಂಬಾ ಡೇಂಜರ್ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ, ಇವಾಗ ಆಪಲ್ ಕಂಪನಿಯವರು ಅಪ್ಡೇಟ್ ಮಾಡ್ಲಿ, ಯಾವ್ದೇ ರೀತಿ ತೊಂದರೆ ಇಲ್ಲ, ಇವಾಗ ಅಪ್ಡೇಟ್ ಮಾಡಿದ್ದಾದ್ಮೇಲೆ ಡಿಸ್ಪ್ಲೇ ಇಶ್ಯೂಸ್, ಬ್ಯಾಟ್ರಿ ಇಶ್ಯೂಸ್, ಸೊ ಈ ರೀತಿಯಾಗಿ ಏನಾದ್ರೂ ಇಶ್ಯೂಸ್ ಬಂತು ಅಂದ್ರೆ ಆಪಲ್ ಕಂಪನಿಯವರು ರಿಯಾಕ್ಟ್ ಆಗಬೇಕು. ಇವಾಗ ಅವ್ರಿಗೆ ಇಷ್ಟ ಬಂದಂಗೆ ಎಲ್ಲ ಮೊಬೈಲ್ಸ್ ಅಲ್ಲೂ ಕೂಡ ಅವರು ಅಪ್ಡೇಟ್ ಮಾಡ್ಬಿಟ್ಟು ಆಮೇಲೆ ಏನಾದ್ರೂ ಇಶ್ಯೂ ಬಂತು ಅಂದ್ರೆ ಅವರು ರಿಯಾಕ್ಟ್ ಆಗೋದಿಲ್ಲ. ಇದು ತಪ್ಪಾಗುತ್ತೆ. ಅವರು ರಿಯಾಕ್ಟ್ ಆಗ್ತಾರೆ ಅಂದ್ರೆ ಈ ಒಂದು ಅಪ್ಡೇಟ್ಸ್ ನ ಅವರು ಆಟೋಮೆಟಿಕ್ ಆಗಿ ಅಪ್ಡೇಟ್ ಮಾಡ್ಲಿ, ಇಲ್ಲ ಅಂದ್ರೆ ನನ್ನ ಪ್ರಕಾರ ತುಂಬಾ ಡೇಂಜರ್ ಅಂತಾನೆ ಹೇಳ್ಬೋದು. ಇವಾಗ ಬರ್ತಾ ಇರೋ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ iOS 17.2 ಈ ಒಂದು ಅಪ್ಡೇಟ್ ಅಲ್ಲಿ ಈ ಒಂದು ಫೀಚರ್ ನ ರೋಲ್ ಔಟ್ ಮಾಡ್ತಿದ್ದಾರೆ. ಇನ್ಮೇಲಿಂದ ನೀವು ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂದ್ರೂ ಕೂಡ ಆಪಲ್ ಕಂಪನಿಯವರೇ ಆಟೋಮೆಟಿಕ್ ಆಗಿ ನಿಮ್ಮ ಮೊಬೈಲ್ ಅಲ್ಲಿ ಅಪ್ಡೇಟ್ಸ್ ನ ಮಾಡ್ತಾರೆ. ಇಷ್ಟೇ ಗೈಸ್ ಇವತ್ತು ನಿಮಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ ಟೆಕ್ ನ್ಯೂಸ್. ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. ಥ್ಯಾಂಕ್ ಯು ಗೈಸ್.